ಇವತ್ತು ಏನು ನ್ಯಾಯಾಧಿಕರಣದ ತೀರ್ಪು ಬಿತ್ತಲ್ಲ ಅಲ್ಲಲ್ಲ ವಿಕಾಸ್ ಉಪಿನ್ ಸರ್ ನನಗೆ ಒಂದು ಪಾಯಿಂಟ್ ಇದೆ ಅಲ್ಲ ಇದೇ ನ್ಯಾಯಾಧಿಕರಣದ ತೀರ್ಪು ಬಂದಾಗ ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕೈಯಲ್ಲಿ ಇದೆ ಅಂತ ಗೊತ್ತಿದ್ದು ಕೂಡ ಅವತ್ತೇ ವಿಶ್ಲೇಷಣೆಗಳಾಯಿತು ಎಲೆಕ್ಷನ್ ಬರೋವರೆಗೂ ಕಾಯ್ತಾರೆ ಎಲೆಕ್ಷನ್ ಬರೋ ಸಂದರ್ಭದಲ್ಲಿ ಇದನ್ನ ಅನೌನ್ಸ್ ಮಾಡ್ತಾರೆ ಅಂತ ಆಸ್ ಎಕ್ಸ್‌ಪೆಕ್ಟೆಡ್ ಅದಾಗಿದೆ ಇವತ್ತು ಅಲ್ಲ ಈಗ ನಮಗೆ ಒಂದು ಹೆಜ್ಜೆ ಮುಂದೋಗಿದೆ ಅನ್ನೋದು ಒಂದ ಕಡೆ ಖುಷಿ ಬಟ್ ರಾಜಕೀಯವಾಗಿ ನೋಡೋದಾದ್ರೆ ವಿಶ್ಲೇಷಣೆ ಮಾಡೋದಾದ್ರೆ ನಿಜಕ್ಕೂ ಅದಾಗಿದೆ ಇವತ್ತು ಎಸ್ ಇಲ್ಲ ನಾವು ರಾಜಕೀಯವಾಗಿ ನೋಡೋದಲ್ಲರಿ ನಾವು ರಾಜಕೀಯವಾಗಿ ನೋಡೋದಲ್ಲ ಆದ್ರೆ ಆಗಿದ್ದು ಕೂಡ ಸರಿಯಾಗಿ ಆಗಲಿ ಅಂತ ಆ ಷರತ್ತುಗಳ ಬಗ್ಗೆ ನಮಗೆ ಈಗಲೂ ಚಿಂತೆ ಇದೆ ಆತಂಕ ಇದೆ ತಲ್ಲನ ಇದೆ ನಮ್ಮ ಮನಸಿಗೆ ಅದು ಸಮಾಧಾನ ಇಲ್ಲ ಯಾಕಂದ್ರೆ ಆ ಭಯದಲ್ಲೇ ಇದೆ ನಾವು ಭರವಸೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಅದನ್ನ ಇವತ್ತು ಪಾಸಿಟಿವ್ ಆಗಿ ನೋಡ್ತಾ ಇದ್ದೀವಿ ಆದ್ರೆ ಸಂಶಯ ಮಾತ್ರ ಅಷ್ಟೇ ಇದೆ ಆ ಷರತ್ತುಗಳ ಬಗ್ಗೆ ನೀವು ನೋಡಿರಬೇಕಾದ್ರೆ ಚುನಾವಣೆ ಈಗಲೂ ಕೂಡ ನಾನು ಕೇಳ್ಕೊಳ್ಳೋದು ಇಷ್ಟೇ ಅವರು ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭದ ದಿನಾಂಕ ಘೋಷಿಸಲಿ ಅಷ್ಟೇ ಬೇರೆ ಏನು ಬೇಡ ಟೆಂಡರ್ ಡೇಟ್ ಅನೌನ್ಸ್ ಮಾಡ್ಲಿ ಕಾಮಗಾರಿ ಯಾವಾಗ ಇದು ಮಾಡ್ತೀವಿ ಪ್ರಾರಂಭ ಮಾಡ್ತೀವಿ ದಿನಾಂಕ ಅಷ್ಟೇ ಘೋಷಣೆ ಮಾಡ್ಲಿ ಕಂಪ್ಲೀಟ್ ಮಾಡ್ಲಿ ಅಂತ ಆಗುತ್ತೆ ಸರ್ ಈಗ ಇಲ್ಲಿವರೆಗೂ ಆಗಿದೆ ಅಂದಮೇಲೆ ಈಗ ಡಿಪಿಆರ್ ಕೇಳಿದ್ದಾರೆ ಅಲ್ಲ ಸರ್ ಈಗ ಡಿಪಿಆರ್ ಕೇಳಿದ್ದಾರೆ ಅಂದ್ರೆ ಇನ್ ಪ್ರಾಕ್ಟಿಕಲ್ ಆಗಿ ಮುಂದುವರಿಯುತ್ತೆ ಮುಂದಕ್ಕೆ ಹೋಗುತ್ತೆ ಅನ್ನುವಂತ ಲೆಕ್ಕಾನು ಕೂಡ ನಾವು ಮಾತಾಡಬೇಕಾಗುತ್ತೆ ಶಂಕರಂಬ್ಲಿ ಅವರು ಕೇಳಿಸ್ತಾ ಇದೆ ಅಲ್ವಾ ನನ್ನ ಧ್ವನಿ ಯಡಿಯೂರಪ್ಪ ಜಿ ಅವರು ಏನ್ ಹೇಳಿದ್ರು ಇದು ಸರ್ಕಾರ ಬಂದಿದೆ 24 ಗಂಟೆಗಳಲ್ಲಿ ಹೌದು ಸಿಹಿ ಸುದ್ದಿನೂ ಬರ್ಲಿಲ್ಲ ಯಾವ ಸುದ್ದಿನೂ ಬರ್ಲಿಲ್ಲ ಯಾಕೆಂದ್ರೆ ಅವಾಗ ಲಾಠಿ ಚಾರ್ಜ್ ಅವು ಇವು ಅಂತೆಲ್ಲ ಜೋರ್ ಜೋರಾಗಿ ಅವಾಗ ಏನ್ ಹೋರಾಟಗಳಾದ್ವು ಆ ಹೋರಾಟನ ಆ ಮೂಮೆಂಟ್ಗೆ ಸೈಲೆಂಟ್ ಮಾಡಿಸ್ಲಿಕ್ಕೆ ನೋಡಿದ್ರು ಹೊರತು 24 ಅವರ್ಸ್ ಏನು ಅದ್ರ ನಂತರದಲ್ಲಿ 2 ಸರ್ತಿ ಅವ್ರ ಸರ್ಕಾರ ಬಂತು ಅದ್ರ ನಂತರದಲ್ಲಿ ಯಾವುದೇ ರೀತಿ ಸುದ್ದಿ ಇಲ್ದಂಗೆ ಆಯಿತು ಇವಾಗ ಅವರೇ ಸೆಂಟ್ರಲಲ್ಲಿ ಕೂಡ ಇದ್ದಾರೆ ಮತ್ತು ಸ್ಟೇಟಲ್ಲಿ ಕೂಡ ಇವಾಗ BJP ಇದೆ ಸೊ ಇವಾಗ ನಾಳೆ ಬೆಳಗ್ಗೆನೇ ಬೇಕಂದರೆ ಗೋವಾ ಸರ್ಕಾರದಿಂದ ಅವರೊಂದು ಕ್ಲಿಯರ್ ಮಾಡಲಿ ಇಲ್ಲ ಆಯಿತು ನಾವು ಇವಾಗ ನಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ನಾವು ಇದಕ್ಕೆ ರಾಜಿ ಆಗಿದ್ದೀವಿ ಅಂತ ಅಂದ್ಬಿಟ್ಟು ಒಂದು ಮಾತು ಹೇಳಿಸ್ಲಿ ನೋಡೋಣ ಯಾಕೆಂತಂದ್ರೆ ಇದು ಸುಮ್ಮನೆ ಡ್ರ್ಯಾಗ್ ಮಾಡೋದಕ್ಕಿಂತ ಆಯಿತು ಇವಾಗ ನಾವೇ ಏನಾದರೂ ಪಾಲಿಟಿಕ್ಸ್ನ ನಾವು ಎಂಟ್ರಿ ಮಾಡ್ತಿದ್ದೀವಿ ಅಂದರೆ ಆಯಿತು ಅವರೇ ಕ್ಲಾರಿಟಿ ಕೊಡಲಿ ಮೇಡಮ್ ಈಗಿನ ಮುಖ್ಯಮಂತ್ರಿಗಳು ತಮ್ಮ ರಕ್ತದಿಂದ ಸಹಿ ಮಾಡಿದಂತ ಪತ್ರವನ್ನು ಕೊಟ್ಟು ಹೋರಾಟ ಮಾಡಿದಂತದ್ದು ಮೊದಲನೇ ಪಾಯಿಂಟ್ ಎರಡನೇದು ತಾವ್ ಹೇಳಿದ್ರಿ ಧನ್ಯವಾದಗಳು ಮೇಡಮ್ ಮೇಡಮ್ ಇಲ್ಲಿ ಪಕ್ಷ ನಾನು ಹೇಳ್ತಾ ಇದ್ದೀನಿ ಪಕ್ಷದ ಪರವಾಗಿ ಮಾತಾಡಬೇಕಂದಾಗ ಅದು ಚರ್ಚೆ ಬೇರೆನೆ ಆಗುತ್ತೆ ಮೇಡಮ್ ಅಲ್ಲಿ ನಾವಿಲ್ಲಿ ರೈತರ ಕುಡಿಯೋ ನೀರ ಬಗ್ಗೆ ಮಾತಾಡ್ತಾ ಇರುವಂತದ್ದು 200 TMC ನೀರು ವ್ಯರ್ಥವಾಗಿ ನದಿಗೆ ಅರೇಬಿಯನ್ ಸೀಗೆ ಸೇರ್ತಾ ಇದ್ದಿದ್ದಂಥದ್ದು ಅವಾಗಿಂದ ಅವತ್ತಿಂದ ನಿಮ್ಮ ಸರ್ಕಾರಗಳು ಬಂದಾಗಂತಾಗ ಅವಾಗ ದೂಷಣೆ ಮಾಡೋಕ್ಕಾಗ್ತಿತ್ತು ಅಲ್ಲಿ ನಾವಿಲ್ಲಿ ದೂಷಣೆ ಮಾಡೋಕ್ಕೆ ಬರ್ತಾ ಇಲ್ಲ ರೈತರ ಒಂದು ಇದಕ್ಕೆ ಒಂದು ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದೀವಿ ಅದಕ್ಕೆಲ್ಲ ಸ್ವಾಗತ ಮಾಡೋಣ ನಿಮ್ಮದೇನೇ ಸಂಶಯಗಳಿದ್ರು ಸರ್ಕಾರ ಅದನ್ನು ನಿರ್ವಹಿಸುತ್ತೆ ಅಂತ ಹೇಳ್ತಾ ಇರೋದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಲಭ್ಯ ಜೀ ಕನ್ನಡ ನ್ಯೂಸ್.